ನಿನಗೆ ನಾನು ಏನು ಹೇಳೋದು ಅಂತ ಗೊತ್ತಿಲ್ಲ. ಗುಣ ಅಣ್ಣಂಗೆ ಈ ಥರ ಆಗುತ್ತೆ ಅಂತ ನಾವು ಯಾರೂ ಎಕ್ಸ್ಪೆಕ್ಟೇ ಮಾಡಿಲ್ಲ. ಅವ್ರನ್ನ ಕಳ್ಕೊಂಡಿರೋ ನೋವು ಏನು ಅಂತ ನನಗೆ ಚೆನ್ನಾಗಿ ಗೊತ್ತು. ಆದರೆ ನೀನಿನ್ನೂ ಎಷ್ಟು ದಿನಕ್ಕೆ ಈ ಥರ ಇರ್ತೀಯ? ನಿನಗೆ ನೀನೇ ಚೇಂಜ್ ಆಗೋಕ್ಕೆ ಟ್ರೈ ಮಾಡು. ಲೈಫ್ನಲ್ಲಿ ಕೆಲವೊಂದನ್ನು ನಾವು ಮಿಸ್ ಮಾಡೋ ಸಿಚುವೇಶನ್ ಬಂದರೂ ಕೂಡ ನಾವು ಅದನ್ನು ಎಕ್ಸೆಪ್ಟ್ ಮಾಡಲೇಬೇಕು. ಇದಕ್ಕೆ ಮೇಲೆ ನಿನಗೆ ಅಡ್ವೈಸ್ ಮಾಡೋಕ್ಕೆ ಅನುಭವ ಸಾಲಲ್ಲ. ಆದರೆ ನನ್ನ ಲೆನಿನ ಈ ಥರ ನೋಡೋಕ್ಕಾಗ್ತಿಲ್ಲ. ಪ್ಲೀಸ್ ಕಣೋ, ಸ್ವಲ್ಪ ಬದಲಾಗೋಕ್ಕೆ ಟ್ರೈ ಮಾಡು. ಯಾಕಣ ಹಿಂಗಿದ್ಯಾ? ಗುಣ ಸತ್ತಿದ್ದು ನಂಗೆ ತುಂಬಾ ನೋವು ಕಂಡ್ಲ. ನಾವೇ ಗುಣನ ಎತ್ತಬೇಕಿತ್ತು, ಅಷ್ಟೊಳಗಡೆ ಬೇರೆವನ್ ಎತ್ಬಿಟ್ಟ. ಲೇ, ನಮ್ಗೆ ಅವನ್ ವಿರೋಧಿ ಆಗಿದ್ರು ಕೂಡ ಊರ್ಗೊಂದು ಸಮಸ್ಯೆ ಅಂತ ಬಂದಾಗ ಎದೆ ನಿಗ್ರಿಸ್ಕೊಂಡು ಮುಂದೆ ಬಂದು ನಿಂತ್ಕತಾ ಇದ್ದ ಕಂಡ್ಲ. ಸರ್, ಬಾಯಿ ಕಟ್ಟಿ ಹೊಟ್ಟೆ ಕಟ್ಟಿ ತಗೊಂಡಿದ್ದ ಆಟೋ ಸರ್ ಇದು. ಸರ್ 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 ಬಿಟ್ಬಿಡಿ ಸರ್, ಸರ್ ಸರ್ ಬೇಡ ಸರ್ ಸರ್. ನನ್ನ ಮಾನ ಹೊಟ್ಟೈತದೆ ಸರ್. ಸೈಟು ಗಾಡಿ ಎತ್ಕೊಂಡು ಹೋಗುವಾಗ ಗುಣ ಅವನ ಹೆಂಡತಿ ಒಡವೆನೆಲ್ಲ ಅಡ ಇಟ್ಟು ನನ್ನ ಆಟೋ ಬಿಡಿಸ್ತಾ ಕಣ್ಲ. ಅವ್ನು ಯಾರಲ್ಲ ನನ್ಗೆ ಇದನ್ನೆಲ್ಲ ಮಾಡಕ್ಕೆ? ಕಷ್ಟ ಅಂತ ಹೋಗಿ ನಿಂತಾಗ ಸ್ವಂತ ಸಂಬಂಧಿಕರೇ ಮನೇಲಿದ್ರು ಇಲ್ಲ ಅಂತ ಹೇಳಿ ಕಳಿಸ್ತಾರೆ. ಅವನ್ ಚಿಂದಂತ ಅವನು ಕಣೋ. ಅವನ್ ಬದುಕಿದ್ದಾಗ ನಾವೇನ ಮಾಡ್ಬೇಕಿತ್ತು ಕಣ್ಲ. ಬಾ, ಒಳಗ್ ಬಾ. ಪರವಾಗಿಲ್ಲ ಕಣೋ, ನಾನು ಹೋಗ್ತೀನಿ, ಇನ್ನೊಂದು ದಿನ ಬರ್ತೀನಿ. ಬಾ ಅಂತ ಹೇಳಿದೆ ಅಲ್ವಾ. ಅಪ್ಪ ಅಪ್ಪ, ಇವಳೇ ನಿಶಾ ಅಂತಪ್ಪ. ನಮಸ್ಕಾರ ಅಂಕಲ್. ಕೂತ್ಕೊಳ್ಳಮ್ಮ, ಹೋಗಿ ಕುತ್ಕೋ. ಹೋಗಿ ಮಾತಾಡು, ಹೋಗು. ಸಾರಿ ಅಂಕಲ್, ನಿಮ್ಮ ಹತ್ರ ಇನ್ಫಾರ್ಮ್ ಮಾಡ್ದೇನೆ ಮೀಟ್ ಮಾಡೋ ಅಂತ ಪರಿಸ್ಥಿತಿ. ಇಲ್ಲಮ್ಮ, ನಿನ್ನ ಈ ರೀತಿ ಸಿಚುವೇಶನ್ ಅಲ್ಲೇ ಮೀಟ್ ಮಾಡ್ತಿರೋದಕ್ಕೆ ನನಗೆ ಬೇಜಾರಾಗ್ತಿದೆ ಅಮ್ಮ. ಏನು ಮಾಡೋದು, ನಾವು ಅನ್ಕೊಂಡಿದ್ದಾಗತ್ತೆ ಅಂತ ನಾವು ಯೋಚನೆ ಮಾಡಿದ್ವಿ. ಎಲ್ಲ ದೇವ್ರ ಇಚ್ಛೆ. ಇಲ್ಲ ಅಂಕಲ್, ಗುಣ ಇಲ್ಲದೆ ಇರೋದು ಲೆನಿನ ತುಂಬಾನೇ ಎಫೆಕ್ಟ್ ಮಾಡಿದೆ. ಅವನು ತುಂಬಾ ಡಿಸ್ಟರ್ಬ್ಡ್ ಆಗಿದ್ದಾನೆ. ಗುಣ ತಿರೋಗಿದ್ದು ಅವನೊಬ್ಬನಿಗೆ ಮಾತ್ರ ಬೇಜಾರಲ್ಲಮ್ಮ, ಈ ಊರಿಗೆ ಅದು ತುಂಬ ದೊಡ್ಡ ಲಾಸಮ್ಮ. ಈ ಮನೆ ನೋಡು, ನನ್ನ ಹೆಂಡತಿ ಹೋಗಿ ಅವನು ಹೋಗಿ ದಿಕ್ಕು ದಿಸೆ ಇಲ್ದಿರೋ ಮನೆಯಾಗಿ ನಿಂತಿದೆ. ಊರಲ್ಲಿ ಏನೇ ಸಮಸ್ಯೆ ಆದರೂ ಮೊದಲು ಬಂದು ನಿಲ್ತಿದ್ದಮ್ಮ. ನಮ್ಮೂರಲ್ಲಿ ನಮ್ಮ ಮಾತೆ ನಡಿಬೇಕು ಅಂತ ರಾಜಕೀಯ ಮಾತಾಡ್ತಿದ್ದ. ಆ ಹುಡುಗನೊಳೆ ನಾಯಿ ಹೊಡೆದಂಗೆ ಹೊಡೆದು ಸಾಯಿಸ್ಬಿಟ್ರಮ್ಮ. ಅದನ್ನು ನೆನೆಸ್ಕೊಂಡ್ರೆ ಮನ್ಸಿಗೆ ನೋವಾಗುತ್ತಮ್ಮ. ಸತ್ತೋದಮ್ಮ. ಸರಿ, ಅದೆಲ್ಲ ಬಿಡು. ಮೊದಲನೇ ಸಲ ಮನೆಗೆ ಬಂದಿದ್ಯಾ, ಏನ್ ತಿಂತೀಯಮ್ಮ? ಅಯ್ಯೋ ಪರವಾಗಿಲ್ಲ ಅಂಕಲ್, ಟೈಮ್ ಆಯ್ತು, ನಾನು ಹೊರಡ್ತೀನಿ. ಹುಡುಗರು ಹೇಳಿದ್ರಮ್ಮ, ಲೆನಿನ್ ನನ್ ಬಿಟ್ರೆ ನಿನ್ನೆ ಜಾಸ್ತಿ ಪ್ರೀತಿ ಮಾಡ್ತಾನೆ ಅಂತ. ಅವನಿಗೆ ಚಿಕ್ಕ ವಯಸ್ಸಿಂದ ಕಷ್ಟ ತೋರಿಸ್ತೇನೆ ಬೆಳೆಸ್ಬಿಟ್ಟೆಮ್ಮ. ಅವ್ರ ಅಮ್ಮ ಇದ್ದಿದ್ರೆ ಹೇಗ್ ನೋಡ್ಕೊಳ್ಳೋ ಗೊತ್ತಿಲ್ಲ. ನನ್ನ ಬಿಟ್ರೆ ನೀನೇ ಅವನನ್ನ ಚೆನ್ನಾಗಿ ನೋಡ್ಕೋಬೇಕಮ್ಮ. ಹ್ಞೂ.
ಏನಮ್ಮ ಮಗು ಅಳ್ತಾನೆ ಇದೆ, ಅದೇನಂತ ನೋಡಮ್ಮ. ಸೊಳ್ಳೆ ಕಾಟಪ್ಪ, ನೋಡ್ತಾ ಇದ್ದೀನಿ. ಅಲ್ಲಮ್ಮ, ಹಸಿ ಮಗುನ ಸೊಳ್ಳೆ ಕಾಟದಲ್ಲಿ ಹೊರಗೆ ಮಲಗಿಸಿದ್ಯಲ್ಲ, ಒಳಗೆ ಕರ್ಕೊಂಡೋಗಮ್ಮ. ವಾಸನೆ ಸೊಳ್ಳೆ ಕಾಟದಿಂದ ಆ ಗ್ರಾಮದಲ್ಲಿ ನಿಗೂಢವಾಗಿ ಎಷ್ಟೋ ಜನ ಸಾವನ್ನಪ್ಪಿದ್ದಾರೆ. ಈ ಸಾವಿನ ಒಂದು ಭಾಗವಾಗಿ ಮೀಟರ್ ಬಡ್ಡಿಗೆ ಸಾಲ ಮಾಡಿ ತನ್ನ ಮಗಳ ಮದುವೆ ಮಾಡಬೇಕು ಅಂದ್ಕೊಂಡಿದ್ದ ಕೂಲಿ ಕಾರ್ಮಿಕ ಮಂಜನನ್ನು ಕೂಡ ಬಿಟ್ಟಿಲ್ಲ. ಕೋಪವನ್ನು ರಾಜಕಾರಣಿ ಮೇಲೆ ತೋರಿಸುವುದಕ್ಕೆ ಸಾವನ್ನಪ್ಪಿದ ಹೆಣಗಳನ್ನು ನಡು ರಸ್ತೆಯಲ್ಲೇ ಇಟ್ಟು ಹೋರಾಡುವುದಕ್ಕೆ ಮುಂದಾದರು. ಯೋ ನಿಂತ್ಕಳಯ್ಯ, ನಾವೆಷ್ಟು ಬಡ್ಕಂಡ್ವಿ, ಸ್ವಲ್ಪ ಸರಿ ಮಾಡಿದ್ರೆ ಈ ಪರಿಸ್ಥಿತಿ ಬರ್ತಿತ್ತ? ಇನ್ನೂ ಎಷ್ಟು ಜನ ಅಯ್ಯ ರಾಜಕಾರಣ ಮಾಡ್ಬಿಟ್ರಲ್ಲ, ಬದುಕುದ್ರು ಸತ್ರು ಅದ್ರಲ್ಲೂ ನೀವು ರಾಜಕೀಯ ಮಾಡ್ತೀರಾ? ಊರೊಳಗೆ ಓಟ್ ಕೇಳ್ಕೊಂಡ್ ಬಂದಾಗ ಕೈ ಎತ್ತಿ ಮುಗಿತೀರಾ, ಗೆದ್ಮೇಲೆ ನಮ್ಗಂತ ಒಂದ್ ಕಷ್ಟ ಬಂದ್ರೆ ಕಾಲಿಟ್ಕೊಂಡು ಬೇಡ್ಕೊಂಡ್ರು ಪ್ರಯೋಜನ ಇಲ್ಲ. ಇರೋ ಸ್ವಲ್ಪ ದಿನ ಹೊಟ್ಟೆಗೆ ತಣ್ಣೀರ್ ಬಟ್ಟೆ ಹಾಕೊಂಡ್ ಬದುಕಿರ್ತೀವಿ. ಮಾತಾಡೋದಕ್ಕೂ ಒಂದು ಮಿತಿ ಇರ್ಬೇಕು. ನಿಮ್ ಸಮಸ್ಯೆ ನಾ ದೊಡ್ಡವ್ರ ಹತ್ರ ಮಾತಾಡಿದೀನಿ, ಅದನ್ನ ಸರಿ ಮಾಡ್ಕೊಡ್ತಾರೆ. ಯೋ ಯಾರಯ್ಯ ದೊಡ್ಡವರು, ಅಲ್ಲಿ ಕಸ ಹಾಕೋದಕ್ಕೆ ಗಲೀಜ್ ಮಾಡೋದಕ್ಕೆ ಯಾರಯ್ಯ ಪರ್ಮಿಷನ್ ಕೊಟ್ಟಿದ್ದು? ನಿಮ್ ಮೇಲಿರೋ ತಾನೇ ಪರ್ಮಿಷನ್ ಕೊಟ್ಟಿದ್ದು, ಅವ್ರದೇನೋ ತಪ್ಪಿಲ್ಲ ಕಣಯ್ಯ. ನಿಂದೇ ಕಣಯ್ಯ ತಪ್ಪು. ಯೋ ರಾಜಕಾರಣಿಯಾಗಿ ನಿನ್ನ ಹತ್ರನೇ ಅಧಿಕಾರ ಇರೋದು, ನಿನ್ ಪರ್ಮಿಷನ್ ಇದೆ ಚೆಕ್ ಪೋಸ್ಟ್ ದಾಟ್ತಾರೇನಯ್ಯ. ಅವ್ರು ಕೂಡ ನಾಲ್ಕ ಕಾಸಿಗೆ ಆಸೆ ಪಟ್ಟು ನಮ್ ಜೀವನ ತೆಗಿತಿರಲ್ಲಯ್ಯ. ಕೂಗಳ ಗಂಟ್ಲುಗೂ ಅಸಹ್ಯ ಆಗ್ಬಿಡಿದೆ ಕಣಯ್ಯ. ಇವತ್ತು ಸತ್ತಿರೋ ಈ ಮಕ್ಳಿಗೆ ಬಂದಿರೋ ಪರಿಸ್ಥಿತಿ ನಾಳೆ ನಿನ್ನ ಹೆಂಡತಿ ಮಕ್ಳಿಗೆ ಬರಬಾರ್ದು. ಅದಕ್ಕಾದ್ರೂ ಏನಾದ್ರೂ ಮಾಡಯ್ಯ, ನಮ್ ಕರ್ಮ ಎಲ್ಲ ನಮ್ ಜೊತೆಗೆ ಹೊರಟೋಗ್ಲಿ. ಇನ್ನು ಎಷ್ಟು ಜನ ಸಾಯಿಸಿ ರಾಜಕೀಯ ಮಾಡ್ಬೇಕು ಅಂತಿದ್ದೀರಾ? ನಿಮ್ಗೆಲ್ಲ ನಮ್ನ ನೋಡಿ ಒಂದು ಉಸಿರು ಅಂತ ಅನ್ಸದೇ ಇಲ್ಲ ಅಲ್ವಾ? ನಮ್ಗೆಲ್ಲ ಸ್ವತಂತ್ರ ಕೊಡಕ್ ನಿಮ್ಗೆ ಆಗ್ತಿಲ್ಲ ಅಂದ್ರೆ ಇದಕ್ಕೆಲ್ಲ ಏನೇ ಉತ್ತರ ಕೊಡ್ತೀಯಾ? ಯೋ ಆ ಕೇರಳದ ಒಂದು ತಂದಾಕೋ ಕಸ ಔಷಧಿ ಮಾತ್ರೆ ಮಾಂಸದ ಗಲೀಜಿಂದ ಊರಲ್ಲಿ ಕಾಯಿಲೆ ಬಂದು ಅಷ್ಟೊಂದು ಜನ ಸತ್ತೋದ್ರು. ಏನ್ ಸಮಸ್ಯೆ ಏನ್ ಕಾಯಿಲೆ ಅಂತ ಒಂದು ಮಣ್ಣು ಗೊತ್ತಿಲ್ಲದೆ ಪ್ರಾಣನ ಕೈಯಲ್ಲಿ ಇಟ್ಕೊಂಡು ಜೀವನ ಮಾಡ್ತಾ ಇದೀವಿ. ನಿನಗೆ ವೋಟ್ ಹಾಕೋದ್ವಲ್ಲ, ಅದಕ್ಕೆ ಇಷ್ಟೊಂದು ಜೀವಗಳನ್ನ ಬಲಿ ಕೊಟ್ಟು ರೋಡಲ್ಲಿ ಬಂದು ಕೂತಿದೀವಿ. ಮಗ ತಂದೆ ತಾಯಿ ಅಂತ ಇದ್ದ ಎಲ್ಲರನ್ನು ಸಾಯಿಸಿಟ್ಟಿದ್ರಲ್ಲ ಪಾಪಿಗಳ, ಅನ್ಯಾಯವಾಗಿ ಸಾಯಿಸ್ಬಿಟ್ರಲ್ಲೋ. ನಾವ್ ಜೀವಂತವಾಗಿದ್ರೆ ತಾನೆ ನಿಮಗ್ ಓಟ್ ಹಾಕೋದಕ್ ಆಗದು, ನಾವೇ ಇಲ್ಲಾದ್ರೆ ಹೆಂಗೋ ಓಟ್ ತಗೋತೀರಾ? ಪಾಪಿಗಳ ಕೊಲೆಗಾರರು ನೀವೆಲ್ಲ, ನಿಮಗೆ ಓಟ್ ಹಾಕ್ತಿವಿ, ನಮ್ಮನ್ನ ಬಿಟ್ಬಿಡ್ರಯ್ಯ, ಓಟ್ ಹಾಕ್ತಿವಿ ಬಿಟ್ಬಿಡಿ. ಅಕ್ಕ ಅಳ್ಬೇಡ ಅಕ್ಕ, ಇನ್ನು ಒಂದ್ ವಾರದಲ್ಲಿ ನಮ್ ಸಮಸ್ಯೆ ಎಲ್ಲ ಮುಗಿಬೇಕು, ಇಲ್ಲ ಫೇಸ್ಬುಕ್ ವಾಟ್ಸಪ್ ಅಂತ ಇಡೀ ಕರ್ನಾಟಕ ಗೊತ್ತಾಗೋತರ ಹೋರಾಟ ಮಾಡಿ ನಮ್ ನ್ಯಾಯ ಕೇಳ್ಬೇಕಾಗುತ್ತೆ. ನಾವು ರಾಜಕೀಯಕ್ಕೆ ನಿಯತಾಗಿರೋದಕ್ಕೆ, ರಾಜಕೀಯನ ಎದುರಿಸೋದಕ್ಕೆ, ರಾಜಕೀಯದಲ್ಲಿ ಅಧಿಕಾರದಲ್ಲಿರೋ ನಿಮ್ ಕೈಯಲ್ಲೇ ಇದೆ, ತಿಳ್ಕೊಳ್ಳಿ. ಸಾಕು ಸ್ವಾಮಿ ಸಾಕು, ನೀವು ಮಾಡಿದ್ದೆಲ್ಲ ಸಾಕು, ಬಿಡ್ಬಿಡಿ ನಮ್ಮನ್ನ ಬಿಡ್ಬಿಡಿ. ಏನ್ ಶಿವ, ಊರಲ್ಲಿ ದುಡ್ಡಿನ ಜೊತೆ ಆಟ ಆಡ್ತಾ ಇದೀಯಂತೆ? ಅದೆಲ್ಲ ಏನು ಇಲ್ಲ ಅಣ್ಣ, ನನಗೆ ಆಗದಿರೋರು ಈ ಥರ ಮಾಡಿದ್ದಾರೆ. ಯೋ ಒಳ್ಳೆ ಶಿವ, ಈಗ ನಾವು ಎಲ್ಲದಕ್ಕೂ ರಾಜಕೀಯ ಮಾಡಿರುವಂತಹ ವಿಷಯ ಜನಕ್ಕೆ ಯಾವಾಗ ಗೊತ್ತಾಗತ್ತೋ ಅಲ್ಲಿಗೆ ನಮ್ಮ ರಾಜಕೀಯ ಮುಗೀತು ಅಂತ. ಇದಕ್ಕೂ ಮುಂಚೆ ರಾಜಕೀಯದಲ್ಲಿದ್ದವರು ನೀರು ಅಕ್ಕಿ ಕರೆಂಟು ಎಲ್ಲದ್ರಲ್ಲೂ ರಾಜಕೀಯ ಮಾಡಿಬಿಟ್ಟಿದ್ದಾರಯ್ಯ, ನಾವು ಅವ್ರ ಥರನೇ ಅಂತ ಜನಕ್ಕೇನಾದರೂ ಗೊತ್ತಾದರೆ ಚೆನ್ನಾಗಿರಲ್ಲ ಶಿವ. ಬೇಡದಿರೋ ಕಸದಲ್ಲಿ ರಾಜಕೀಯ ಮಾಡೋದನ್ನು ಬಿಟ್ಟು ನಿನಗೆ ನಿಯತ್ತಾಗಿ ಓಟ್ ಹಾಕಿದವ್ರಿಗೆ ನೀನು ನಿಯತ್ತಾಗಿರು, ಹೋಗು ಆಯ್ತಾ?
ಅಕ್ಕ ಹಿರಿಯಕ್ಕ ಎಲ್ಲಕ್ಕ ಹೋಗ್ತಿದ್ದೀರಾ? ಏನಕ್ಕ ಏನಾಯ್ತು? ಎಲ್ಲೋಗ್ತಾ ಇದ್ದೀರಾ? ಈ ಊರಲ್ಲಿದ್ದು ನಾವು ಸಾಯೋದಕ್ಕಿಂತ ಬೇರೆ ಊರಲ್ಲಿ ಹೋಗಿ ಜೀವನ ಮಾಡ್ಕೊಂಡಿರೋದು ಒಳ್ಳೇದಪ್ಪ. ಏನಕ್ಕ? ಆ ಮುತ್ತಯ್ಯನ್ನ ಆ ಬೀದಿಯಲ್ಲಿ ಹೆಣವಾಗಿ ನೋಡಿದಾಗ್ಲಿಂದ ನನ್ನ ಎದೆನೆ ಒಡೆದೋಗಂಗಾಯ್ತು. ನನ್ನ ಹೋಟೆಲ್ ಬೆಳೀತಾ ಇರೋ ಮಗುಗೂ ಇಲ್ನೋಡು ಇಲ್ಲಿರೋನಿಗೂ ಕಾಯಿಲೆ ಬರೋದಕ್ಕಿಂತ ಎಲ್ಲಾದ್ರೂ ಹೋಗ್ಬಿಡ್ತೀವಪ್ಪ. ಏನಕ್ಕ ಯಾಕೆ ಹಿಂಗೆಲ್ಲ ಮಾತಾಡ್ತಾ ಇದ್ದೀರಾ? ಇಲ್ಲೇ ಹುಟ್ಟಿ ನಿಮ್ಮ ವಂಶ ಬೀಳಿಸಿ ಈಗ ಬೇರೆ ಕಡೆ ಹೋಗ್ತೀನಿ ಅಂತಿದ್ದೀರಾ? ನಿಮ್ಗೆ ಅಂತ ತಾನೇ ನಾವೆಲ್ಲ ಇರೋದು, ನಿಮ್ಗೆ ಅಂತ ತಾನೇ ಕೌನ್ಸಿಲರ್ನು ನಾವು ಎದುರಾಕೊಂಡಿದ್ದು. ಮತ್ತೆ ನಮ್ಮ ಮಣ್ಣಿಗೆ ನಮ್ಮ ಊರಿಗೆ ಏನಕ್ಕ ಮರ್ಯಾದೆ? ಅಕ್ಕ ಸ್ವಲ್ಪ ಯೋಚನೆ ಮಾಡಿ, ಸಡನ್ ಆಗಿ ಎಲ್ಲದನ್ನು ಬಿಟ್ಟು ಊರ್ ಬಿಟ್ಟು ಹೋಗ್ತೀನಿ ಅಂದ್ರೆ ಹೇಗಕ್ಕ? ಹೋರಾಡೋಣ, ಇದು ನಿಮ್ಮ ಮಣ್ಣು, ನೀವೇ ಬಿಟ್ಟು ಹೋದ್ರೆ ಹೇಗೆ? ಹೋಗ್ಬಿಡಿ ಅಕ್ಕ, ನಾವೆಲ್ಲ ಇದೀವಿ, ಬಾರೆ ಹೋಗೋಣ. ಅಕ್ಕ ಒಂದ್ ನಿಮಿಷ ನಿಂತ್ಕೊಳ್ಳಿ. ಅಕ್ಕ ಲೆನೆನ್, ಅವ್ರು ತಗೊಂಡಿದ್ದ ತೀರ್ಮಾನಕ್ಕೆ ನೀನೇನ್ ಮಾಡ್ತೀಯಾ ಹೇಳು? ಕೆಲವು ತೀರ್ಮಾನನ ಜೀವನದ ಸಿಚುವೇಶನ್ನೇ ಡಿಸೈಡ್ ಮಾಡುತ್ತೆ. ನೀನ್ ಬಾ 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 ಒಳಗ್ ಬಾ. ಅಪ್ಪಾ ಕೇಳಿಸದಾಯ್ತು. ಬಾ ಬಾ, ಹಸಿತ ಇದೆಪ್ಪ. ನಿನಗೇನು ಖುಷಿ ಆಗುತ್ತೆ ಅದನ್ನು ಮಾಡು, ಆದರೆ ನೀನು ಆ ಸಂತೋಷಕ್ಕೆ ಬಲಿಯಾಗಬೇಡ.
ಆದ್ರೆ ತಪ್ಪನ್ನ ಒಳ್ಳೆಯವನ್ ಮಾಡಿದಾಗ ಕೆಟ್ಟವನಾಗ ಬದಲಾಗ್ತಾನೆ. ನನ್ನ ಮಗ ತಪ್ಪು ಮಾಡಲ್ಲ ಅಂತ ನಾನು ನಂಬ್ತೀನಿ. ನನ್ನ ಮಗ ಒಳ್ಳೆಯವನು, ಅವನನ್ನ ದೇವರೇ ಕಾಪಾಡ್ತಾನೆ. ಪ್ರೀತಿ ಅಂದ್ರೆ ಹೇಳಪ್ಪ ಅಪ್ಪ, ಇನ್ನೊಮ್ಮೆ ನೋಡಪ್ಪ, ಸಾಯುವ ಹೇಳಿ ಬರುವುದಿಲ್ಲ, ಬಾಳು ಸೆಂದಾಗಿ ನಡೆಯುವುದಿಲ್ಲ, ತಿರುಗಿ ಬಾಪ್ಪ ನಗುವನು ತಾರಪ್ಪ. ಇಲ್ಲಿ ನೋಡು, ನಿನ್ನ ಈಗ ನೋಡೋದಕ್ಕೆ ನಮಗೆಲ್ಲ ತುಂಬ ಬೇಜಾರಾಗ್ತಿದೆಯೋ? ಸಮಯನೂ ಪರಿಸ್ಥಿತಿನೂ ಚಕ್ರದ ಥರ ಸುತ್ತತಾನೇ ಇರುತ್ತೆ. ಅದನ್ನು ನಾವೇ ಅನುಸರಿಸ್ಕೊಂಡು ಹೋಗಬೇಕು. ಇದಕ್ಕಿಂತ ಜಾಸ್ತಿ ಹೇಳೋದಕ್ಕೆ ನನಗೆ ವಯಸ್ಸೂ ಇಲ್ಲ, ಅನುಭವನೂ ಇಲ್ಲ. ಬಾರೋ ಮಗ. ತಾಳಪ್ಪ, ನಾಲ್ಕಿಡ್ಲೆ ಅಣ್ಣ, ಎರಡು ಆಮ್ಲೆಟ್ ಅಣ್ಣ ಕೊಡ್ತೀರಪ್ಪ? ಯೋ, ಬೇಗ ತಗೊಂಬರೇನು. ಯೋ, ಎರಡು ಫುಲ್ ಬಾಯ್ಲ್ ತಗೊಂಬ, ಬೇಗ ಕೊಡಯ್ಯ. ತಗೊಳ್ಳಿ ಸರ್. ಪಾರ್ಟಿ ಕೋಪದಿಂದ ಬರ್ತಾ ಇದೆ. ಬರ್ಲಿ ಬರ್ಲಿ. ಭರತಮ್ಮ, ಜೀವನದಲ್ಲಿ ನಾವು ಅನ್ಕಳ್ದೆ ಇರೋದೆಲ್ಲ ದಿಢೀರಂತ ಆಗೋಗುತ್ತೆ, ಅದನ್ನೆಲ್ಲ ನಾವು ಮರಿಲೇಬೇಕು. ಈಗ್ಲೂ ಕೂಡ ನಿನ್ ಜೀವನದಲ್ಲಿ ಹಾಗೆ ನಡೀತಾ ಇದೆ. ಇವಾಗ ಏನೋ ಮಾಡೋದು. ಬರ ಹೋಗೋಣ. ಲೆನಿನ ಕೋಪ ಹೊಸದಾಗಿ ಒಂದು ಸಮಸ್ಯೆ ಸೃಷ್ಟಿ ಮಾಡಿದೆ. ಏನೋ ಗೊತ್ತಿಲ್ಲದೆ ಮಾಡ್ಬಿಟ್ರೆ ಅಣ್ಣ. ಏನೋ ಅದು ಗೊತ್ತಿಲ್ಲದೆ ಮಾಡಿದ್ದು ಕೊಲೆ ಕಣೋ? ಅದು ಪೊಲೀಸು ಸುಮ್ಮನೆ ಬಿಡ್ತಾರ ಇವನ್ನ? ಛೇ, ಹೋಯ್ತು, ಎಲ್ಲ ಹೋಯ್ತು. ಇನ್ಮೇಲೆ ಬದುಕೊಟ್ಬಿಡಲ್ಲ. ನಾವೆಲ್ಲ ಸಾಧಾರಣ ಮನುಷ್ಯರು ಕಣೋ. ಊಟದ ಸಮಸ್ಯೆ, ಕೆಲಸ ಸಮಸ್ಯೆ, ಮನೆ ಸಮಸ್ಯೆ ಅಂತ ಅವತ್ತಿನ ದಿನಕ್ಕೋಸ್ಕರ ಬದುಕೋ ಜನಗಳು ಕಣೋ. ಇಲ್ಲಿ ನಮ್ಮನ್ನ ನಾವು ನೋಡ್ಕೊಳ್ಳೋಕೆ ಒದ್ದಾಡ್ಬೇಕು ಕಣೋ. ಅಣ್ಣ, ಈಗ ಮಾತಾಡಿ ಏನ್ ಮಾಡೋಕ್ಕಾಗುತ್ತೆ? ಆಗಿದ್ದ ಆಗೋಯ್ತಣ, ಮುಂದೇನ್ ಮಾಡೋದು ಅಂತ ನೋಡೋಣ. ಅಣ್ಣ.
ನೋ ಮಗ, ಅಳ್ಬೇಡ ಲೇ, ನಾವೆಲ್ಲ ಇದೀವೋ ಹಾಗೆ ಬಿಟ್ಬಿಡ್ತೀವ ಅಣ್ಣ, ನೋಡೋಣ, ನೀನು ಹೇಳಣ, ಯೋಚನೆ ಮಾಡಬೇಡಣ, ನಮ್ಮನ್ನ ಬಿಟ್ಟರೆ ಯಾರಿದ್ದಾರೆ ಇವನ್ಗೆ? ಬಾ ಸುರೇಶ. ಬಾ ಸಲೀಮ್. ವಿಷಯ ಅಪ್ಪು ಹತ್ರ ಮಾತಾಡಿದ್ದೀನಿ, ಅವನ ಆಟೋದಲ್ಲಿ ಕಚೇರಿ ಆಫೀಸ್ ಹತ್ರ ವೇಟ್ ಮಾಡ್ತಾ ಇದ್ದಾನೆ. ಇವತ್ತು ರಾತ್ರಿ ಒಂದಿನ ಲೆನಿನ್ ಅಲ್ಲಿರೋದೇ ಸೇಫು. ಏನ್ ಸಲೀಮ್ ಹೇಳ್ತಿದ್ಯಾ? ಮೊದ್ಲೇ ಅವನಿಗೂ ನಮಗೂ ಆಗೋದಿಲ್ಲ. ಹಳೆ ದ್ವೇಷ ಮನಸ್ಸಲ್ಲಿ ಇಟ್ಕೊಂಡು ಇವನ್ನ ಹಾಕೊಟ್ಬಿಟ್ರೆ, ಅವನ್ ಕೊಲೆ ಮಾಡಿದ್ದು ಸಾಮಾನ್ಯ ವ್ಯಕ್ತಿನ, ಪೊಲೀಸ್ ಅಣ್ಣ. ಕಾಮರಾಜ, ನಾನು ಹೇಳ್ತಿರೋದು ನಮ್ಮ ಒಳ್ಳೆದಕ್ಕೆ ತಾನೆ. ಏನಾದರೂ ಹೆಚ್ಚು ಕಡಿಮೆ ಆದರೆ ಅಪ್ಪು ನಮ್ಮೂರ ಕಡೆ. ಅವನು ಎಷ್ಟೋ ಸರಿ ನಿಮ್ಮ ಬೆನ್ನಿಗೆ ಚೂರಿ ಹಾಕಿದ್ರು, ಅವನ ಮನಸ್ಸಲ್ಲಿ ನಮ್ಮೂರು ಹುಡುಗ ಅಂತ ಇರಲ್ವೇನೋ? ದ್ರೋಹಿ ಶತ್ರು ಅಂತ ಇಲ್ಲಿ ಬೇರೆ ಬೇರೆ ಮಾಡಿ ನಾವು ಬದುಕಕ್ಕಾಗೋದಿಲ್ಲ. ನೋಡು, ಲೆನಿನ್ ಕ್ರಿಶ್ಚಿಯನ್ನು, ಸುರೇಶು ಹಿಂದೂ, ನಾನು ಇಸ್ಲಾಮಿ. ಜಾತಿ ಮತ ನೋಡಿ ರಾತ್ರಿ ಹೊತ್ತು ಒಟ್ಟಿಗೆ ಸೇರಿದ್ದು. ಎಲ್ಲಿ ನೋಡು, ಈ ತಮ್ಮಂಗೆ ಒಂದು ತೊಂದರೆ ಬಂದಿದೆ, ಅದಕ್ಕೇನೆ ಅಲ್ವಾ ನಾವೆಲ್ಲರೂ ಸೇರಿರೋದು? ಪ್ರೀತಿನೇ ನಮ್ಮೆಲ್ಲರೂ ಸೇರಿಸಿರೋದು. ಮನುಷ್ಯರೇ ಮೊದಲು ಬಂದಿದ್ದು, ಜಾತಿ ಮತ ಮೊದಲು ಬಂದಿದ್ದಲ್ಲ. ಆಗೋ ಕೆಲಸನ ನೋಡ್ ಕಾಮರಾಜ್, ನಾಳೆ ಬೆಳಗ್ಗೆ ಅಷ್ಟರಲ್ಲಿ ಏನಾದರೂ ಮಾಡೋಣ. ಸರಿ ಸಲೀಮು, ನೋಡ್ಬಿಟ್ಟು ಫೋನ್ ಮಾಡು. ಅಪ್ಪ ಸುರೇಶು, ನೋಡ್ಕೊಂಡು ಹುಷಾರಾಗಿ ಹೋಗ್ರಪ್ಪ, ಪೊಲೀಸ್ ರೌಂಡ್ಸ್ ಜಾಸ್ತಿ ಇರುತ್ತೆ. ಏನತ್ತಮ್ಮ ಹಿಂಗ್ ಮಾಡ್ಬಿಟ್ಟೆ? ಈಗಾಗ್ಲೇ ಊರ್ ತುಂಬಾ ಸ್ಯಾನೆ ಸಮಸ್ಯೆ ಐತೆ, ಇದ್ರಲ್ಲಿ ನೀನ್ ಬೇರೆ. ಅಣ್ಣ, ಇವನು ಹಿಂಗ್ ಮಾಡ್ತಾನೆ ಅಂತ ಯಾರು ಅನ್ಕೊಂಡಿರ್ಲಿಲ್ಲ. ಹಳೆದೆಲ್ಲ ಮನ್ಸಲ್ಲಿಟ್ಕೋಬೇಡ, ನೀವೇ ಈ ಸಮಸ್ಯೆನ ಹೇಗಾದ್ರೂ ಮುಗಿಸ್ಬೇಕು. ಇದೇನಯ್ಯ ಹಿಂಗ್ ಹೇಳ್ಬಿಟ್ಟೆ? ಅವ್ನ ನನ್ ತಮ್ಮ ಇದ್ದಂಗೆ ನೋಡ್ಕೋತೀನಿ. ಇನ್ಮೇಲೆ ನಾನು ಯಾರಿಗೋಸ್ಕರ ಹೇಳ್ತೀನಣ್ಣ? ನಮ್ ಗುಣ ಅವನೇನ್ ತಪ್ಪು ಮಾಡ್ದಣ್ಣ? ಈ ಮಣ್ಣಿನ ಜನರು ನ್ಯಾಯನ ಕೇಳಿದ್ರಷ್ಟೇ, ಅದಿಲ್ಲಿ ಪದವಿಲಿರೋರ್ಗೆ ಯಾರಿಗೂ ಇಷ್ಟ ಇಲ್ಲ. ಹೆಂಗಿಷ್ಟ ಆಗುತ್ತೆ? ಅವ್ರು ಕೊಡೋ ದುಡ್ಡನ್ನೆಲ್ಲ ಅವ್ರು ಚೆನ್ನಾಗಿ ದೋಚ್ಕೊಂಡು 30 ಅಡಿ ದೂರದಲ್ಲಿ ನಡೆಯೋ ಬೆಂಕಿ ಅವುಗಳಿಗೆ ಏಣಿ ಕೂಡ ಐಸ್ಕೊಳ್ದೇ ಇರೋಂಥ ಅವ್ರಗಳಿಗೆ ಸಪೋರ್ಟ್ ಮಾಡ್ದಿರೋ ಊರಣ್ಣ ನಮ್ಮ ಊರು. ನಮ್ಮ ಗುಣಾಣ ಇನ್ನೂ ಸತ್ತಿಲ್ಲ ಅಣ್ಣ, ಇಲ್ಲೇ ಇದ್ದಾರೆ. ಅವ್ರು ಅನ್ಕೊಂಡಿದ್ದನ್ನ ನಾನು ಮಾಡಿ ತೋರಿಸ್ತೀನಿ. ಲೇ ಲೆನಿನ್, ನಾವು ಎದೆ ಉಬ್ಬಿಸ್ಕೊಂಡು ನಿಂತರೆ ಅಧಿಕಾರ ನಮ್ಮನ್ನ ಮುಗಿಸುತ್ತೆ. ನಿಧಾನಕ್ಕೆ ಯೋಚನೆ ಮಾಡಿ ರಾಜಕೀಯ ಮಾತಾಡಬೇಕು. ನಮ್ಮ ರಕ್ತ ಯುವಕರ ರಕ್ತ, ಬಿಸಿ ಕಡಿಮೆ ಆಗಬಾರ್ದು. ಅರ್ಥ ಆಯ್ತಾ? ಯೋಚನೆ ಮಾಡೋಣ. ತಮ್ಮ, ನೀನು ಎತ್ತಿದ್ದು ಸಾಮಾನ್ಯವಾದೊಂದಲ್ಲ ಪೊಲೀಸ್ನ, ಅದೊಂದು ಸಾಕು ನಮ್ಮನ್ನೆಲ್ಲ ಲಾಕ್ ಮಾಡೋಕ್ಕೆ. ಮೊದಲು ನೀನು ಈ ನೈಟ್ ಸೇಫ್ ಆಗು, ಮಿಕ್ಕಿದ್ದು ನಾಳೆ ನೋಡ್ಕೊಳ್ಳೋಣ. ಅರ್ಥ ಆಯ್ತಾ? ಇವಾಗ ಏನೇ ಕಲ್ತಿದ್ಯಾ? ಕೇಳ್ದೆ ಅಲ್ವಾ? ಯಾಕೋ ಈ ತರ ಮಾಡ್ದೆ? ಆ ವಿಷಯ ನಾ ಬಿಡ್ತೀಯಾ? ಎಲ್ಲಾದ್ರೂ ಹೋಗ್ಬಿಡೋಣ ಈ ಊರನ್ನ ಬಿಟ್ಟು, ಎಲ್ಲಾದನ್ನು ಬಿಟ್ಟು ಎಲ್ಲಾದ್ರೂ ನೆಮ್ಮದಿಯಾಗಿರೋಣ. ಅಂದ್ರೆ ಯಾರು ಏನೇ ಆದ್ರೂ ಪರವಾಗಿಲ್ಲ, ನಿಂಗೆ ನೀನ್ ನೆಮ್ಮದಿಯಾಗಿ ಬಾಳ್ಬೇಕು. ಅವತಾನೆ ನನಗ್ ನೀನ್ ಬೇಕಾಗಿಲ್ಲ. ನಮ್ಮೂರು ನಮ್ಮ ಮಣ್ಣಿನ ಜನರು, ಫ್ರೆಂಡ್ಸೇ ನನಗೆ ಮುಖ್ಯ. ಹಾಗಾದ್ರೆ ನಾನು ನಿನಗೆ ಬೇಡ ಅಲ್ಲ, ಹೇಳು, ಕೇಳ್ತಿದ್ದೀನಲ್ಲ. ಸರಿ, ನಾನು ಹೋಗ್ತೀನಿ. ಹೋಗೆ,
ಹಂಗೆ ಹೋಗ್ಬಿಡು, ಗೊತ್ತೋ ಗೊತ್ತಿಲ್ಲ ಮತ್ತೆ ಬರ್ಬೇಡ, ಹೋಗೆ ಹಂಗೆ ಹೋಗ್ಬಿಡು.